ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮರಿಯಮ್ ಅಡುಗೆ. ಇವತ್ತು ಸೂಪರ್ ಟೇಸ್ಟಿಯಾಗಿರುವಂಥ ತಂದೂರಿ ಚಿಕನ್ ರೆಸಿಪಿ ಮಾಡ್ತಾಯಿದ್ದೀನಿ ನನ್ನ ಸ್ಟೈಲಲ್ಲಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 2 ಚಿಕನ್ ಲೆಗ್ ಪೀಸ್ ವಿತ್ ಥೈ ತೊಗೊಂಡಿದ್ದೇನೆ. ಅದನ್ನು ಈ ಥರ ಒಂದು ಕಟ್ ಹಾಕೋಬೇಕು. ಇಲ್ಲಿ ನಾನು ಚೆನ್ನಾಗಿ ವಾಶ್ ಮಾಡಿದ್ದೇನೆ ಚಿಕನ್ನ. ಮತ್ತು ಇಲ್ಲಿ ನೋಡಿ ಈ ಥರ ಕಟ್ ಹಾಕೋತಾ ಇದ್ದೇನೆ. ಇಲ್ಲಿ ಮಿಡ್ಲಲ್ಲಿ ನಾವು ನೋಡಿ ಅಲ್ಲಿ ಮಿಡ್ಲಲ್ಲಿ ಒಂದು ಕಟ್ ಹಾಕೋಬೇಕು. ನಂತರ ಲೆಗ್ಗೆ ಒಂದೆರಡು ಕಟ್ ಹಾಕೋಬೇಕು. ಈ ಥರ ಕಟ್ ಹಾಕೋದ್ರಿಂದ ಮಸಾಲ ಎಲ್ಲ ಒಳಗಡೆ ಚೆನ್ನಾಗಿ ಅಬ್ಸಾರ್ಬ್ ಮಾಡುತ್ತೆ ನೋಡಿ. ಮತ್ತು ಇಲ್ಲೊಂದು ಕಟ್ ಹಾಕ್ಕೋಬೇಕು. ಇದು ಚಿಕನ್ ಫ್ರೈ ಬೇಕಲ್ಲ ಆದಮೇಲೆ ಇದು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇನ್ನೊಂದು ಚಿಕನ್ ಪೀಸ್ ನಾನು ಅದೇ ಥರ ಕಟ್ ಹಾಕೋತಾ ಇದ್ದೇನೆ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ತಪ್ಪದೆ ಆಲ್ಗೆ ಕ್ಲಿಕ್ ಮಾಡಿ. ಆಲ್ಗೆ ಕ್ಲಿಕ್ ಮಾಡಿದರೆ ನಾನು ನೀವು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ವೆರೈಟಿ ಚಿಕನ್ ರೆಸಿಪಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, 2 ಲೆಗ್ ಪೀಸ್ನ ಈ ಥರ ಕಟ್ ಮಾಡಿದ್ದೇನೆ. ಇಲ್ಲಿ ನಾನು 5 ಸೈಡಿಗೆ ಕಟ್ ಹಾಕ್ಕೊಂಡಿದ್ದೇನೆ. ಇಲ್ಲಿ ನಾನು 2 ಮ್ಯಾರಿನೇಷನ್ ಮೆಥಡಲ್ಲಿ ಮಾಡ್ಕೋತಾ ಇದ್ದೇನೆ. ಫಸ್ಟ್ ಮ್ಯಾರಿನೇಷನಲ್ಲಿ ಒಂದು ಲೆಮನ್ ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕಿ ಚೆನ್ನಾಗಿ ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಇಲ್ಲಿ ಉಪ್ಪು ಸ್ವಲ್ಪ ಹಾಕೋತಾ ಇದ್ದೇನೆ. ಮತ್ತು ಹಾಕೊಳ್ಳೋಕ್ಕಿರುತ್ತಲ್ಲ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಮಸಾಜ್ ಮಾಡಬೇಕು. ಚಿಕನ್ನ ಎಷ್ಟು ಮಸಾಜ್ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗುತ್ತೆ, ಟೆಂಡರ್ ಆಗುತ್ತೆ ಚಿಕನ್. ನೋಡಿ, ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ದೇನೆ. ಚಿಕನ್ ಲೆಗ್ ಮಸಾಜ್ ಮಾಡ್ತಾ ಇದ್ದೇನೆ. ನಾನು 2 ಡೇಸ್ ಬ್ಯಾಕ್ ತಂದೂರಿ ಮಸಾಲ ಪೌಡರ್ ರೆಸಿಪಿ ಅಪ್ಲೋಡ್ ಮಾಡಿದ್ದೆ. ಅದೇ ಪೌಡರ್ ಯೂಸ್ ಮಾಡಿ ಇವತ್ತು ತಂದೂರಿ ರೆಸಿಪಿ ಮಾಡ್ತಾ ಇದ್ದೇನೆ. ನೋಡಿ ಹೇಗೆ ಮಾಡೋದು ಅಂತ. ನೋಡಿ, ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ನಾವೇನೋ ಕಟ್ ಹಾಕಿದ್ದೀನಲ್ಲ ಅದಕ್ಕೆಲ್ಲ ಚೆನ್ನಾಗಿ ಅದರೊಳಗಡೆ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಈಗ ಇದನ್ನು ಒಂದು 30 ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ. ಚಿಕನ್ನಿಗೆ ಯಾವಾಗಲೂ ಈ ಥರ ಮ್ಯಾರಿನೇಟ್ ಮಾಡಬೇಕಾದ್ರೆ ಚೆನ್ನಾಗಿ ಮಸಾಜ್ ಕೊಡಬೇಕು, ಆವಾಗ ಅದು ಟೇಸ್ಟ್ ಆಗುತ್ತೆ. ಅದೇನು ಮ್ಯಾರಿನೇಟ್ ಮಾಡಾಯಿತು. ಈಗ 30 ಮಿನಿಟ್ಸ್ ಇಡ್ತಾ ಇದ್ದೀನಿ. ಈಗ ಸೆಕೆಂಡ್ ಮ್ಯಾರಿನೇಷನ್ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1 ಕಪ್ ಯೋಗರ್ಟ್ ತೊಗೊಂಡಿದ್ದೀನಿ. ಇಲ್ಲಿ ನಾವು ಏನೋ ಕರ್ಡ್ ಇರುತ್ತಲ್ಲ ಅದನ್ನು ಸ್ಟ್ರೈನರಲ್ಲಿ ಹಾಕಿ ಒಂದು 30 ಮಿನಿಟ್ಸ್ ಹಾಗೆ ಇಟ್ಟರೆ ಲಿಕ್ವಿಡ್ ಏನಿರುತ್ತಲ್ಲ, ಲಿಕ್ವಿಡ್ ಪೋರ್ಷನ್ ಇರುತ್ತೆ ಅದೆಲ್ಲ ಸ್ಟ್ರೈನ್ ಔಟ್ ಆಗುತ್ತೆ. ಮತ್ತು ಈ ಥರ ತಿಕ್ಕ ಕರ್ಡ್ ಸಿಗುತ್ತೆ, ಅದನ್ನು ಯೂಸ್ ಮಾಡಬೇಕು. ಮತ್ತು 1 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು 1 ಟೀ ಸ್ಪೂನ್ ಉಪ್ಪು ಮತ್ತು ತಂದೂರಿ ಮಸಾಲ ಪೌಡರ್ ಮಾಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. 1.5 ಟೀ ಸ್ಪೂನ್ ಹಾಕಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಕಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ ಕಲರಿಗೋಸ್ಕರ. ಈಗ ಇದನ್ನು ಒಂದು ಬೀಟರ್ ಹೆಲ್ಪಿಂದ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕರ್ಡಿನ ಲಂಪ್ಸ್ ಕಾಣಿಸ್ತಾ ಇದೆಯಲ್ಲ, ಅದು ಫುಲ್ಲು ಕಂಪ್ಲೀಟಾಗಿ ಹೋಗಬೇಕು, ಅಷ್ಟು ಬೀಟ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಬೀಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಎಲ್ಲ ತಂದೂರಿ ಪೌಡರ್ ರೆಡಿ ಇರೋದ್ರಿಂದ ಅದನ್ನೇ ಹಾಕಿ ಮಾಡ್ಕೋಬಹುದು. ಈ ಥರ ತಂದೂರಿ ಮಸಾಲ ಪೌಡರ್ ರೆಸಿಪಿ ನೀವು ನೋಡಿಲ್ಲ ಅಂದರೆ ನಾನಿಲ್ಲಿ ಐ ಬಟನಲ್ಲಿ ತಂದೂರಿ ಮಸಾಲ ರೆಸಿಪಿ ಹಾಕ್ತಾಯಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಇಲ್ಲಿ ಚಿಕನ್ ನಾವು ಫಸ್ಟ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ ಅದರಲ್ಲಿ ಎಷ್ಟು ಮಾಯ್ಶ್ಚರ್ ರಿಲೀಸ್ ಮಾಡಿದೆ, ಇದು ಬೇಕಾಗಿಲ್ಲ, ಇದನ್ನು ನಾನು ತೆಗಿತಾ ಇದ್ದೇನೆ. ಬರೀ ಚಿಕನ್ನ ತೆಗೆದು ಈಗ ಸೆಕೆಂಡ್ ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಫಸ್ಟ್ ಮ್ಯಾರಿನೇಟ್ ಮಾಡಿ ಇರೋದ್ರಿಂದ ನಾವು ಚಿಕನ್ ಏನೋ ತಂದೂರಿ ರೆಸಿಪಿ ಮಾಡ್ತಾಯಿದ್ದೀವಲ್ಲ, ಇದು ಕಂಪ್ಲೀಟಾಗಿ ರೆಡಿ ಆದಮೇಲೆ ಫುಲ್ ಜ್ಯೂಸಿಯಾಗಿ ರೆಡಿ ಆಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಈಗ ಮಸಾಲೆಗಳನ್ನೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನಾವೇನು ಕಟ್ ಹಾಕಿದ್ದೀವಲ್ಲ ಅದ್ರ ಮಿಡ್ಲಲ್ಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಯೂಶ್ವಲಿ ತಂದೂರಿಗೆ ದೊಡ್ಡ ಪೀಸೇ ತೊಗೋತೀವಿ, ಸ್ಮಾಲ್ ಪೀಸಲ್ಲಿ ಕಟ್ ಮಾಡ್ಕೋಬಾರ್ದು ಚಿಕನ್ನ. ಈ ಥರ ದೊಡ್ಡ ಪೀಸಲ್ಲಿ ತೊಗೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೂ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಮ್ಯಾರಿನೇಟ್ ಮಾಡೈತಲ್ಲ, ಈಗ ಇದಕ್ಕೆ ಒಂದು ಸ್ಮೋಕಿ ಫ್ಲೇವರ್ ಕೊಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಚಾರ್ಕೋಲ್ನ ಬರ್ನ್ ಮಾಡಿ ಇಡ್ತಾಯಿದ್ದೇನೆ. ಅದಕ್ಕೆ 1 ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ರೆ ಸ್ಮೋಕ್ ರಿಲೀಸ್ ಆಗುತ್ತಲ್ಲ, ಇಮಿಡಿಯೇಟಾಗಿ ಲಿಡ್ ಕ್ಲೋಸ್ ಮಾಡಬೇಕು.
ತಂದೂರಲ್ಲಿ ಮಾಡೋದಾದರೆ ಈ ಥರ ಪ್ರೊಸೀಜರ್ ಮಾಡಬೇಕಾಗಿಲ್ಲ. ಇದು ತಂದೂರಿ ಇಲ್ಲದೆ ಹೇಗೆ ಮಾಡೋದು ಅಂತ ಈ ಥರ ಒಂದು ರೆಸಿಪಿ ಮಾಡ್ತಾಯಿದ್ದೇನೆ. ಇಲ್ಲಿ ನಾನು ಫಸ್ಟ್ ಒಂದು ಆಲ್ರೆಡಿ ತಂದೂರಿ ರೆಸಿಪಿ ಹಾಕಿದ್ದೇನೆ, ಆದರೆ ಇದು ಡಿಫ್ರೆಂಟ್ ಮೆಥಡಲ್ಲಿ ಮಾಡ್ತಾ ಇರೋದು. ನೋಡಿ, ಈಗ ಲಿಡ್ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಸ್ಮೋಕೆಲ್ಲ ಹೋಗಿದೆ. ಈಗ ಈ ಚಾರ್ಕೋಲ್ನ ತೆಗೆದು ಸೈಡಲ್ಲಿ ಇಡ್ತಾ ಇದ್ದೇನೆ. ಈಗ ಈ ಮಸಾಲಾನ ಒಂದು 2 ಅವರ್ಸ್ ಹಾಗೆ ಬಿಡೋಣ, ಚಿಕನ್ ಚೆನ್ನಾಗಿ ಅಬ್ಸರ್ವ್ ಮಾಡಲಿ. ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ, ನಾನಿಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೇನೆ. ಯೂಶ್ವಲಿ ಸ್ವಲ್ಪ ಜನ ಕುಕ್ಕರಲ್ಲಿ ತಂದೂರನ್ನ ಮಾಡ್ತಾರೆ, ಆದರೆ ನಾನಿಲ್ಲಿ ಬಾಣಲಿಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನಾನು ದೊಡ್ಡ ಸೈಡಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೀನಿ. ಈ ಥರ ದೊಡ್ಡ ಸೈಜ್ ಇರಬೇಕು, ಸ್ಮಾಲ್ ಸೈಜಲ್ಲಿ ಆಗಲ್ಲ. ನೋಡಿ, ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಇಡ್ತಾ ಇದ್ದೀನಿ. ಪ್ಲೇಟಿಗೆ ತುಪ್ಪ ಅಪ್ಲೈ ಮಾಡಿದ್ದೀನಿ. ಈಗ ಈ ಪ್ಲೇಟ್ ಮೇಲೆ 2 ಚಿಕನ್ ಪೀಸ್ನ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ. ಈಗ ಲಿಡ್ ಕ್ಲೋಸ್ ಮಾಡಿ 20 to 25 ಮಿನಿಟ್ಸ್ ಹಾಗೆ ಬಿಡಬೇಕು. ಗ್ಯಾಸ್ ಫ್ಲೇಮ್ನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಸ್ಟೀಮಲ್ಲಿ ಕುಕ್ ಆಗಬೇಕು. ಸ್ಟೀಮಲ್ಲಿ ಕುಕ್ಕಾಗಿ ಒಂದು 20 to 25 ಮಿನಿಟ್ಸ್ ಆದಮೇಲೆ ಚೆನ್ನಾಗಿ ಕುಕ್ಕಾಗಿದೆ. ಈಗ ಇದನ್ನು ಡ್ರೈ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ತವಾದಲ್ಲಿ ಹಾಕಿ ಡ್ರೈ ಮಾಡ್ಕೊತಾ ಇದ್ದೀನಿ. ಇದೊಂದು ಡಿಫ್ರೆಂಟಾಗಿ ತಂದೂರಿ ರೆಸಿಪಿ ಮಾಡ್ತಾ ಇರೋವಂಥದ್ದು. ತುಂಬಾ ಟೇಸ್ಟಿ ಆಗುತ್ತೆ. ನೋಡಿ, ಈಗ ಚೆನ್ನಾಗಿ ಡ್ರೈ ಆಗುತ್ತೆ. ಇದು ಮಸಾಲೆಲ್ಲ ಡ್ರೈ ಆಗಬೇಕಲ್ಲ. ನೋಡಿ, ಡ್ರೈ ಆಗಿದೆ. ಈಗ ಇದಕ್ಕೆ ಮತ್ತೆ ಒಂದು ಸ್ಮೋಕಿ ಫ್ಲೇವರ್ ಕೊಡಬೇಕು. ಅದಕ್ಕೋಸ್ಕರ ಅದೇ ಮೆಥಡ್, ಸೇಮ್ ಮೆಥಡ್. ಒಂದು ಸಣ್ಣ ಬೌಲಲ್ಲಿ ಚಾರ್ಕೋಲ್ ಇಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ 1 ಟೀ ಸ್ಪೂನಷ್ಟು ತುಪ್ಪ ಹಾಕಿದಾಗ ಸ್ಮೋಕ್ ರಿಲೀಸ್ ಆಗುತ್ತಲ್ಲ, ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 10 to 15 ಮಿನಿಟ್ಸ್ ಹಾಗೆ ಬಿಡಬೇಕು. ತಂದೂರಿಯಲ್ಲಿ ಮಾಡುವಂಥ ಚಿಕನ್ ಫ್ಲೇವರ್ ಹೇಗೆ ಬರುತ್ತೆ, ಅದೇ ಫ್ಲೇವರಲ್ಲಿ ಇದು ಈ ಚಿಕನ್ ತಂದೂರಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟ್ ಆಗುತ್ತೆ, ಡೌಟೇ ಬೇಡ. ಈ ಥರ ರೆಸಿಪಿ ಮಾಡಿ ನೋಡಿ. ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ತುಂಬ ಈಸಿಯಾಗಿ ಕೂಡ ಮಾಡ್ಬೋದು, ಜಾಸ್ತಿ ಕೆಲಸ ಕೂಡ ಇಲ್ಲ. ನಾನು ಮಾಡಿರೋವಂಥ ತಂದೂರಿ ಮಸಾಲ ಪೌಡರ್ ರೆಸಿಪಿ ರೆಡಿ ಇದ್ದರೆ ಇಮಿಡಿಯೇಟಾಗಿ ಒಂದು ತಂದೂರಿ ಚಿಕನ್ ರೆಡಿ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಮಾಡೋದು ತಂದೂರಿ ಚಿಕನ್ ಅಂತ. ನೀವು ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಥಮ್ಸ್ ಅಪ್ ಕೊಡಿ.